ಶೂಲದಲ್ಲಿ ದುರ್ಜನೆನಿಸುವ ಶುಂಭ ದೈತ್ಯನ ಗರ್ಜಿಸುತ್ತ ಕೆಳಗಿದರು. ಶೂಲದಲ್ಲಿ ಭಾರತೀಯು ದೇವತೆಗಳು ಆನಂದ ಪಡುವಂತೆ ದುಷ್ಟನೆನಿಸುವ ಶುಂಭ ರಾಕ್ಷಸನನ್ನು ಗರ್ಜಿಸುತ್ತಾ ಸಂಹಾರವನ್ನು ಮಾಡಿದರು. ಕಂಡನಾಗ ನಿಜಾನುಜ ತಲೆ ಮುಂಡ ಕಾದಿರ ಕಡು ಸೌರೋ ದಂಡಭಾವ ಭಜಹುಡಿ ತನಗೆನ್ನುತ್ತವ ಶುಂಭ ಚಂಡ ವಿಕ್ರಮದ ಉದುಳಿದು ದಿವಿಜರ ಗಂಡ ನೆನಿಪನೆ ಅಳಿದೋ ಎನ್ನುತ್ತಲೆ ತುಂಡುಗಳು ಮುಂದಿಕ್ಕಿ ಮರುಗಿದಾಗ ದೈತ್ಯೇಂದ್ರ ಅರಿಗೆಯು ಸಿರಿಬೇಕು ಮತ್ಯುಮ್ನಾರ್ಗೆಯು ಸ್ವರ್ಗ ನೀನಿಲ್ದಾರೆಗೆಯು ಈ ದಿವಿಜರ ಅಧಿಕಾರಗಳು ತಾನೆಂದು ವೀರನೆನ್ನುಳಿದಿಯ ಚಂಡಿಯ ಕಾರಿಸುವೆ ನಾನೆನ್ನ ಯುದ್ಧವಾರು ನೋಡುವನಿ ಕರನಾದೆ ನೀನಿಂದ. ಶುಂಭನು ತನ್ನ ತಮ್ಮನ ತಲೆ ಮುಂದೆ ಯುದ್ಧ ಮಾಡಿದ್ದನ್ನು ನೋಡಿ ಬಹು ಧೈರ್ಯವುಳ್ಳ ಭುಜವು ತನಗೆ ಮುರಿಯಿತೆ ಎಂದು ಭಯಂಕರ ಶೂರನೇ ಓದೆಯ ದೇವತೆಗಳ ಗಂಡ ನೆನಪನೇ ಓದೆಯ ಎನ್ನುತ್ತಲೂ ದೇಹದ ತುಂಡುಗಳನ್ನು ಮುಂದಿಟ್ಟು ಮರುಗಿದರು. ನೀನಿಲ್ಲದಿರಲು ಈ ಸಂಪತ್ತು ಸ್ವರ್ಗ ಸುಖ ದೇವತೆಗಳ ಅಧಿಕಾರವು ಯಾರಿಗೆ ಸೂರನೇ ನಿನ್ನ ಉಳಿಸಿಕೊಂಡೇನೆ, ಚಂಡಿಯಿಂದ ನೀನು ಉಳಿಸುವೆನು, ನನ್ನ ಯುದ್ಧವನ್ನು ಯಾರು ನೋಡುವರು, ನೋಡತಕ್ಕವನೇ ಓದೆಯ ಎಂದು ದುಃಖಿಸಿದರು. ಒಡಬಡಿವೆ ಬ್ರಹ್ಮಾಂಡ ವಿಧಾನ ಸುಡುವೆ ಹರಿಹರರುಗಳ ನಿಂದಿಕ್ಕಡಿಯ ಚಂಡಿಯ ಅಂಚುವೆನು ಕಂಡವ ಪಿಶಾಚರಿಗೆ ನುಡಿದು ಫಲವಿನ್ನೇನು ಎನ್ನಯ ಒಡವೆ ಓದುದು ಎನ್ನುತ್ತಲ ಶವ ಹಿಡಿಯುತ್ತಲೇ ಈ ದೇಯ ಸಾಕೆನ್ನುತ್ತಿದ್ದ ಸುರೇಂದ್ರ ಎಂದು ಅಲುಗಡಿದ ಸುರ ಹುಂಕೃತಿಯಿಂದ ಗರ್ಜಿಸಿ ದೇವಿ ಕೊಡೆಯು ಅಂದ ಮಾತನ ದುಷ್ಟ ಸ್ತ್ರೀಯಳೆ ನೀನು ಗರ್ವದಲ್ಲಿ ಇಂದು ಎಮ್ಮಳು ತೊಡಗಿದೈ ನೀ ಕೊಂದು ಕೊಂಡೆಯೋ ನಿನ್ನ ಬಲ್ದಿಂದೆಂದರೆಯು ಕಾರತಿಯು ಭಾರತ ಉತ್ತರ ಕೊಟ್ಟ ಸುರಂಗಿ. ಈ ಬ್ರಹ್ಮಾಂಡವನ್ನು ಒಡೆಯುವಂತೆ ಒಡೆಯುವನು, ಹರಿಹರನ್ನು ಸುಡುವೆನು, ಇಂದು ಚಂಡಿಯನ್ನು ಎರಡು ತುಂಡು ಮಾಡಿ ಮಾಂಸದ ಪಿಶಾಚಿಗಳಿಗೆ ಹಂಚುವೆನು, ಕೇವಲ ಮಾತಿನಿಂದ ಪ್ರಯೋಜನವೇನು, ನನ್ನ ಪ್ರೀತಿಯ ವಸ್ತುವೇ ಹೋಯಿತು ಎಂದು ತಮ್ಮನ ಶವವನ್ನು ಮುಟ್ಟುತ್ತಾ ಶುಂಭನು ಈ ದೇಹ ಸಾಕೆನ್ನುತ್ತಿದ್ದರು. ಹೀಗೆ ಶುಂಭನು ಈ ದೇಹ ಸಾಕೆಂದು ತುಟಿಯಿಂದ ಹಲ್ಲನ್ನು ಕಡಿದು ಎಮ್ಮೆಯಿಂದ ಕೂಗಿ ದೇವಿಯೊಡನೆ ಮಾತನಾಡಿದನು. ದೃಷ್ಟ ಸ್ತ್ರೀಯಳೆ, ನೀನು ಇಂದು ನಮ್ಮ ಕೂಡ ಗರ್ವದಿಂದ ಗಂಟು ಬಿದ್ದಿ ನಿನ್ನ ಪರಾಕ್ರಮದಿಂದ ನನ್ನ ತಮ್ಮನನ್ನು ಕೊಂದು ತಕ್ಕೊಂಡಿಯಾ ಎಂದೆನಲು ಭಾರತೀಯು ಶುಂಭನಿಗೆ ಉತ್ತರ ಕೊಟ್ಟಳು. ಮೂರು ಲೋಕಂಗಳೊಡನೆಗೆ ವೀರ ಕೇಳೆ ಕರ್ಣೆ ಎಂಬರು ಆರು ದೃಷ್ಟವೆಂಬವರು ಇಲ್ಲವೂ ಈ ವಚನದಲ್ಲಿ ತೋರುತ್ತಿದೆ ದೃಷ್ಟಾಗಿ ಮನಕೆಯು ಪೂರ ಅರಿತ ದುಷ್ಟನಾದರೆ ತೋರುವುದು ದೃಷ್ಟಾಗಿ ಪರರಲ್ಲಿ ಎಂದಳ ದೇವಿ. ಸರ್ವ ದಿವಿಜರು ನೋಡರೆಮ್ಮಯ ಸರ್ವ ಫಲವನ್ನು ಕೊಂದೆ ಈಗಲೂ ಗರ್ವದಿ ಮಾತನಾಡುತ್ತಿದ್ದೆಯು ಎಮ್ಮ ಸಂಗಡದಲ್ಲಿ ಓರ್ವ ನಿನ್ನಳ ಕೊಂದು ಎಮ್ಮಯ ಸರ್ವದಳವನು ತೆಗೆವನೆನ್ನಲ್ಲದೆ ಊರ್ವ್ಯ ಮೇಲಾಣೆ ಸತ್ಯವಿದೆಂದನ ಶುಂಭ. ಹೀಗೆ ಎಲ್ಲೋ ಶೂರ ಶುಂಭನೆ ಕೇಳು, ಮೂರು ಲೋಕಗಳಲ್ಲಿ ನನಗೆ ಸರ್ವರು ದಯವುಳ್ಳವರು ಎನ್ನುವರು, ನಿನ್ನ ಮಾತಿನಲ್ಲಿ ಮಾತ್ರ ದೃಷ್ಟಿಯೂ ಆಗಿ ತೋರುತ್ತೇನೆ, ಮನಸ್ಸಿನಲ್ಲಿ ಸಂಪೂರ್ಣ ತಿಳಿದುಕೋ, ನಾನು ದುಷ್ಟಳಾದರೆ ಎರಡನೆಯವರಲ್ಲಿಯೂ ದೃಷ್ಟಿಯಾಗಿಯೇ ತೋರುವುದು ಎಂದು ನುಡಿಯುವಂತವಳಾಗಿದ್ದಾಳೆ. ಪರದೇ ವ್ಯಕ್ತಿ ತಮ್ಮಂತೆಯೇ ಅನ್ಯರನ್ನು ತಿಳಿಯುವುದು ಸ್ವಾಭಾವಿಕವಾಗಿದೆ. ದೃಷ್ಟಿ ಎಂಬ ಶುಂಭನ ಮಾತು ಕಲಿಯುವ ನಿತ್ಯವಾಗಿ ದೃಷ್ಟಿಯಾಗಿಯೇ ತೋರಬೇಕಾಗುವುದು. ಸರ್ವ ದೇವತೆಗಳು ನೋಡುವಂತೆ ತಮ್ಮ ಸರ್ವ ಚತುರಂಗ ಬಲವನ್ನು ಕೊಂದಿಯ ಈಗ ನಮ್ಮ ಸಂಗಡ ಗರ್ವದಿಂದ ಮಾತನಾಡುತ್ತಿರುವೆ. ನೀನೊಬ್ಬಳನ್ನು ಕೊಂದು ನಮ್ಮ ಸರ್ವಬಲವನ್ನು ತೆಗೆಯುವನು, ಬಿಡೆನು ಭೂಮಿಯ ಮೇಲಾಣೆ, ಇದು ಸತ್ಯವೆಂದು ಶುಂಭನು ನುಡಿದನು. ಎಲ್ಲವೂ ಕೇಳ ಸುರೇಂದ್ರ ಸರ್ವವು ತಿಳಿಯಲೆನ್ನ ವಿಭೂತಿ ವಿಶ್ವವು ಬೆಳಗುವುದು ಎನ್ನಿಂದ ಎನ್ನಲಿ ಲಯವು ಹೊಂದುವುದು ಬಳಿಕ ಕೊಂದಳು ಎಂಬುದೇನೇ ತಿಳಿಯಿತೆ ಎಲ್ಲೋ ಶುಂಭ ನಿನ್ನಯ ಒಲವು ಎನ್ನಲಿ ಹುಟ್ಟಿ ಅಳಿದಿ ಚಂದ್ರಾದೇವಿ. ಹೀಗೆ ಎಲ್ಲ ಶುಂಭ ರಾಜನೇ ಕೇಳು, ವಿಚಾರಿಸಿದರೆ ಸಂಪೂರ್ಣ ಜಗತ್ತು ರೂಪ ಐಶ್ವರ್ಯ ಅಂದರೆ ಬಂಗಾರವೇ ಅನೇಕ ಆವರಣಗಳಾದಂತೆ ನಾನೇ ಸರ್ವ ಜಗದ್ರೂಪಳಾಗಿರುವನು. ಕೆರೆಗಳು ನೀರಿನಲ್ಲಿ ತೋರಿ ಅಲ್ಲಿಯೇ ಅಡಗುವಂತೆ ಸರ್ವ ಜೀವ ಸಮೂಹವು ನನ್ನಲ್ಲಿಯೇ ಹುಟ್ಟಿ ಬಿಟ್ಟ ಸಾಲು ನನ್ನಲ್ಲಿಯೇ ಆಗಿರುವುದೆಂದು ದೇವಿಯು ಹೇಳುವಂತವರಾಗಿದ್ದಾಳೆ. ಎನಲು ಕಿಡಿಯುಗಳು ತಲೆ ಶುಂಭನು ದಿನಕರನ ಕಳಾಳೆವ ಶರಗಳಾಗನದಿ ಸುರಿಯಲಿಕಾಗ ಸುರಿಯಲು ದೇವಿ ರೋಷದಲ್ಲಿ ಚಿನ್ಮಯಾತ್ಮಳ ಶುಂಭ ಯುದ್ಧವು ಗಣದ ರೌದ್ರಾಕಾರವಾದುದು ನಿಮಿಷದ ಸುರರುಗಳು ಬಯಲೀಕ್ಷಿಸಿದರೆಂದ 100 ದಿವ್ಯಾಸ್ತ್ರದಲ್ಲಿ ರಕುತವಕಾರ ಲೆಚ್ಚಳನು ದೈತ್ಯನು 500 ಸೈರಿಸಿ ಸುರಿದನವನ ರಾಜ ಸರವಳಯ
ವೇದ ಕಂಪಿಸಿತು ದೈ ಜಗದ ಋಣದ ಮುದ್ದದಲ್ಲಿ ದೇವಿಯ ಗೌರವ ದೈತ್ಯೇಂದ್ರ ಯುದ್ಧವ ಏಳರಿ ಬೆಂಗ. ದೇವಿಯ ಮೇಲೆ ಹೊಡೆಯಲು ಶುಂಭನು ಸಿಟ್ಟಾಗುತ್ತಾ ಸೂರ್ಯನ ಪ್ರಕಾಶವನ್ನು ತಿರಸ್ಕರಿಸುವ ಬಾಣಗಳನ್ನು ದತ್ತವಾಗಿ ಸುರಿಯಲು ದೇವಿಯ ಸಿಟ್ಟಿನಿಂದ ಬಾಣಗಳನ್ನು ತೋರಿಸಿದಳು. ಚಿದ್ರೂಪ ದೇವಿಯ ಶುಂಭರ ಯುದ್ಧವು ಭಯಂಕರವಾದದನ್ನು ದೇವತೆಗಳು ರಾಕ್ಷಸರು ಇಬ್ಬರು ನೋಡಿದರು. 100 ಭಯಂಕರ ಬಾಣಗಳಿಂದ ರಕ್ತವ ಕಾರುವಂತೆ ಹೊಡೆದಳು. ಅವುಗಳನ್ನು ತಡೆದುಕೊಂಡು ಬಾಣಗಳ ಸುರಿಮಳೆಯನ್ನು ಸುರಿಸಿದನು. 3 ಲೋಕಗಳು ನಡುಗಿದವು. ದೇವಿಯ ಶುಂಭನ ಭಯಂಕರ ಯುದ್ಧವನ್ನು ವರ್ಣಿಸಲು ಸಾಲದು. ನೋಹುತಾಸುರನ ಸರಳದೋಳಾಪರ ದೇವಿ ಹೆಚ್ಚಳು ದೈತ್ಯ ನಿಮ್ಮ ದೇವಿ ಸೆರಸೇರಿಸುತ್ತ ಕುಪಿ ಏಸತರೋಷದಲ್ಲಿ ಶುಂಭ ತಿವಿಸೆಳೆದರೆ ಬರಸಿಲ್ಗಳು ಒಡೆದಂತಾಗೆ ದೇವಿಯಾಗಳೆ ಒಂದು ಕಿಡಿಕಿಯಾದಳೈ ಎಂದ. ಕೆಂಡವಾದಳು ದೇವಿಯ ಸುರನ ಕೆಂಡ ಶರತಾಗಲಿಕ್ಕೆ ಬಹು ಬಾಳುದಂಡ ನಿಲ್ವಾನೆಂದೆಲ್ಪ ದಿವ್ಯಶರಂಗರಡಲಿ ತುಂಡಿಸಲು ಮಹದನು ಬಾಪುರಿ ಕಂಡು ಕಲಿಸಿವೆ ಅಂತ ಶಕ್ತಿಯ ಕೊಂಡು ಮುಂದಕ್ಕೆ ನಡೆದು ಕುಬುಕ್ಕಿದನು ದೈತೇಂದ್ರ. ಪರದೇವತೆಯು ಶುಂಭನ ಬಾಣದಿಂದ ನೊಂದು ಶಾಂಭವನನ್ನು ಶುಂಭನನ್ನು ಬಾಣದಿಂದ ಹೊಡೆದಳು. ಶುಂಭನ ದೇವಿಯ ಬಾಣವನ್ನು ತೆಗೆದುಕೊಳ್ಳುತ್ತಾ ಬಹುಶಕ್ತಿಯಿಂದ ಬಾಣವನ್ನು ಕೇಶವು ಎಳೆದುಕೊಂಡು ಭಯಂಕರ ಶರೀರಗಳು ಚೆನ್ನಾಗಿ ಪಡೆದಂತಾಗಲು ಒಬ್ಬಳೇ ಆದ ದೇವಿಯು ನೊಂದು ಬಹುಸಿಟ್ಟವಳಾದಳು. ದೇವಿಯು ಶುಂಭನ ಭಯಂಕರ ಬಾಣವು ತಾಕಲು ಸಿಟ್ಟಿಗೆದ್ದು ಬಹು ಪರಾಕ್ರಮವೆನ್ನುತ್ತಾ ಕ್ರೂರವಾದ 2 ಬಾಣಗಳಿಂದ ದೊಡ್ಡ ಬಿಲ್ಲನ್ನು ತುಂಡು ಮಾಡಲು ಶುಂಭನು ಬಲೆ ಅತ್ಯಂತ ಪರಾಕ್ರಮಿಯಾದ ದೇವಿಯೇ ಎಂದು ದೃಷ್ಟಿಯನ್ನು ತೆಗೆದುಕೊಂಡು ಮುಂದೆ ಹೋಗಿ ಆರ್ಭಟವ ಮಾಡುವಂತವಾಗಿದ್ದ. ಆರಿಬಿದ್ದುದು ಸಿಂಹಾಸನವ ವೀರ ಬೊಬ್ಬೆಗೆ ಸುರರ ಜೀವಗಳ ಏರಿದವು ಕಂಠಕ್ಕೆ ಮೂರ್ಛೆಯು ಕವಿತಾಕ್ಷಣದಿ ಮಾರಿ ದೈತ್ಯನ ಕೂಗಿಯು ಕಾಮಾರೆಯದೆ ಜಲ್ಲೆಂದು ವಿಷ ಶರೀರವದು ನಡುಗಿತ್ತು ವಿಷಾರ್ಧದಲ್ಲಿ ಕೇಳೆಂದ. ತಿಳಿದು ಶಪ ದೈತ್ಯೇಂದ್ರ ಹಸ್ತದಿ ಒಳೆದದು ಮಹಾಶಕೃತಿ ಸಾಸಿರ ಜಲ ಜಮಿತ್ರನ ಕಳೆಯ ಹಳಿದುದು ಅಲರು ತಳತಳಿಸಿ ಜಲದಿ ಕುದಿದುದು ಸಾರೆ ಹಿಡಿದವು ಬಲು ಕಿಡಿಯ ಬೆದರಿಕೆಗೆ ನವತನೆಲೆಯೂ ಇಲ್ಲದ ಅಲದರಿದುದು ದರೆ ಬಿರಿದುದು ಎಂದ. ವೀರಬೊಬ್ಬೆ ಆರ್ಭಟಕ್ಕೆ ಸಿಂಹವು ಮೇಲಕ್ಕೆ ಆರಬಿದ್ದಿತು. ದೇವತೆಗಳ ಪ್ರಾಣಗಳು ಕುತ್ತಿಗೆಗೆ ಏರಿದವು. ಆ ಕ್ಷಣ ಮೂರ್ಛೆಯು ಮುಚ್ಚಿತು. ಭಯಂಕರ ಶುಂಭನ ಕೂಗಿಗೆ ಶಿವನ ಎದೆಯು ಬೆದರುಂಟದ್ದಾಯಿತು. ಅರ್ಧ ನಿಮಿಷದಲ್ಲಿ ವಿಷ್ಣುವಿನ ಶರೀರವು ನಡುಗಿತು. ಬಸವೇಶ ನೆತಿಲಿ ಶುಂಭನ ಕೈಯಲ್ಲಿ ದೊಡ್ಡ ಬರ್ಚಿ ಒಳೆದುದು 1000 ಸೂರ್ಯನ ಪ್ರಕಾಶವನ್ನು ಮೀರಿದುದು. ಆಗಲು ಒಳೆಯಲು ಸಮುದ್ರವು ಕುದಿದು ನಕ್ಷತ್ರಗಳು ಉದಿರಿದವು. ಭಯಂಕರ ಕ್ರಿಯೆಯ ಚೆಲ್ಲಾಟಕ್ಕೆ ಆಕಾಶವು ಅತಿಶಯ ಕೂಗಿತು. ಭೂಮಿಯು ಬಿರುಕು ಬಿಟ್ಟಿತು. ಕಿಟ್ಟನವ ಪರಬ್ರಹ್ಮ ಕಾಗಳೆ ಕಟ್ಟುಕೊಟ್ಟುತ್ತಿರಲು ಸುದರ್ಶನಾಸ್ತ್ರದಿ ದಿಟ್ಟಳಿ ಅಳನಿಯನಕ ಚರ್ಮಕ್ಕು ಕಾಣನು ಧರಿಸಿ ಮುಷ್ಟಿ ಬರೆ ಕರ ಖಡ್ಗ ತೇಜವಾದಷ್ಟು ಹೇಳಲಿ ಶತರವಿಯು ಒಳೆಯದಷ್ಟು ತೋರಿವೆ ವೈದ್ಯರು ಕೇಳೆಂದ. ನೋಡುತ್ತಲೇ ವೈದ ಸುರ ಖಡ್ಗವ ನೋಡಿ ತಪ್ಪಿಸಿ ಕಡಿದಳದನನು ಕೂಡೆಕೊಂಡನು ಧನುವ ಶತಶರಗಳಲ್ಲಿ ದೈತ್ಯೇಂದ್ರ ಜೋಡಿಸಿದ ಕಾಲಾಗ್ನಿಯಂದದ ಲೋಡಿ ಸರಳುಗಳು ಸರಳಿನ ಕಡಿದಳಾದನು ಅಯವರ ಸಾರಥಿಯ. ಕೂಡಲೇ ಪರಬ್ರಹ್ಮನಿಗೆ ಹೊಡೆದನು. ದೇವಿಯು ಸುದರ್ಶನ ಚಕ್ರದಿಂದ ಅದನ್ನು ಕೊಟ್ಟುತ್ತಿರಲು ಧೈರ್ಯವುಳ್ಳವಳಿರುವಳೆಂದು ಕತ್ತಿ ಗಾಲಗಳನ್ನು ತೆಗೆದುಕೊಂಡು ಮುಟ್ಟಲು ಬರಲು ಕೈಯೊಳಗಿನ ಕತ್ತಿಯು 100 ಸೂರ್ಯರ ಪ್ರಕಾಶದಷ್ಟು ಒಳಗಿರಲು ದೇವಿಯನ್ನು ಹೊಡೆಯುವಂತವಾಗಿದ್ದಾನೆ. ಶುಂಭನು ದೇವಿಯನ್ನು ನೋಡುತ್ತಾ ಹೊಡೆದನು. ದೇವಿಯು ಅದನ್ನು ನೋಡಿ ತಪ್ಪಿಸಿ ಕಡಿದಳು. ಶುಂಭನು ಬೇಗನೆ ಬಿಲ್ಲಿಗೆ 100 ಬಾಣಗಳನ್ನು ಜೋಡಿಸಿ ಹೊಡೆದನು. ಪ್ರಳಯ ಕಾಲದ ಅಗ್ನಿಯಂತೆ ಓಡಿಬರುವ ಬಾಣಗಳನ್ನು ಬಾಣದಿಂದ ಕಡಿದಳು ಮತ್ತು ಬಿಲ್ಲು ಕುದುರೆ ಸಾರಥಿಯನ್ನ ಕಡಿಯುವಂತವರಾಗಿದ್ದಾಳೆ. ಹುಕ್ಕು ತಲೆ ಕಡುಕೋಪದಿಂ ಕೈ ಹೆಕ್ಕೆ ಗೋಳ ಮುದ್ಗ ದೌರಿ ತಕ್ಕೆ ಬರಿದುದು ಭೋಗಿಯು ಕಾಲ್ಮೇಘದಂಬದಲ್ಲಿ ಸ್ವಕ್ಕಿನಾಸುರನು ಬಾಮಪಾದವರಿಕ್ಕಿ ಮುಂದಕ್ಕೆ ಭಾರತೀಯ ಕೂಗಿಕ್ಕಿ ವೈದನು ಸಪ್ತಶರದಿಯ ಕಲಕುವಂತೆಂದ. ಮಂಚದ ಮುನ್ನಾಗಸಿಗೆ ಕಾರ್ಮಿಂಚಿನಂದದಿ ಬೀಳುವ ಮುದ್ಗರ ಹಂಚಿ ಕಡಿದಳು 3 ತುಕ್ಕಡಿ ಯಾಗಲು ಸುರೇಂದ್ರ. ಮಂಚನಿಲ್ಲದೆ ವೇಗದಿ ಬಯಕೆಂಚಿತ್ತಲ್ಲದೆ ಸರ್ವ ಜಗದ ವಂಚಕಳ ಮೇಲ್ವಾಯ್ದು ತಿವಿದನು ಮುಷ್ಟಿ ಗೆದ್ದ. ಹೀಗೆ ಬಹುಕೋಪ ಹೆಚ್ಚಾಗಲು ಭಯಂಕರ ಗದಿಯನ್ನು ತೆಗೆದುಕೊಳ್ಳಲು ಉಗಿಯು ರಾಶಿಯಾಗಿ ಹಬ್ಬಿತು. ಕಪ್ಪು ಅಗಿಯು ಮಳೆಗಾಲದ ಮೋಡದಂತೆ ಹೊರಡಲು ಗರ್ವವುಳ್ಳ ಶುಂಭನು ಎಡಗಾಲನ್ನು ಮುಂದಿಟ್ಟು ಸಪ್ತ ಸಮುದ್ರಗಳು ಕಲಕಾಗುವಂತೆ ಕೂಗಿ ಭಾರತೀಯನ್ನು ಹೊಡೆದನು. ದೇವಿಯು ಗದೆಯು ಮುಟ್ಟುವುದಕ್ಕಿಂತ ಮೊದಲೇ ಮಳೆಗಾಲದ ಮಿಂಚಿನಂತೆ ಬೀಳುವ ಗದೆಯನ್ನು 3 ತುಂಡಾಗುವಂತೆ ಭಾಗ ಮಾಡಿ ಕಳೆದರು. ಮೋಸವಿಲ್ಲದೆ
ತೀವ್ರವಾಗಿ ಅಂಜಿಕೆ ಸ್ವಲ್ಪ ಇಲ್ಲದೆ ಜಗತ್ತಿನ ದೂರ್ತಳಾದ ದೇವಿಯ ಮೇಲೇರಿ ಕೈಯ ಮುಷ್ಟಿಯಿಂದ ತುಳಿದನು. ಬಿಟ್ಟಳಾಗ ಪರಾಂಬೆ ಶಸ್ತ್ರವ ದೃಷ್ಟನುಗ್ರಹದ ಗಾತಕ್ಕೆ ಉತ್ಕೃಷ್ಟ ಕೋಪವದೆ ಏರಿದುದು ಕಂಗಳಲ್ಲಿ ಕಿಡಿಯುವುದರಿ ಮುಷ್ಟಿ ಮಾಡಿಯೇ ದೈತನುರವ ಶ್ರೇಷ್ಠ ಸಿಡಿಲೊಡೆದಂತೆ ಕೇವಲ ಭ್ರಷ್ಟನಾದನು ತಿವಿದು ಕೆಡವಿ ಕೆಲ ಸಿಡಿದಿದ್ದಳ ದೇವಿ ಕೆಡವುಗುಳುತ್ತಾ ದೈತ್ಯನಾಗ ಪ್ರಚಂಡ ದೇವಿಯ ತಿವಿದು ಕೆಲ ಸಿಡಿ ದಿಂಡುರುಳ ಲೊದೆದಳು ಮಾ ದೈತ್ಯೇಂದ್ರ ವೃಕ್ಷವನ್ನು ಕೊಂಡು ಬಿದ್ದನು ಗಾಯದಿಮ್ಮೊಳೆ ಚೆಂಡಿನಂದ ಅದಲಿದ್ದು ದೇವಿಯ ಮಂಡೆ ಮೇಲೆಯೂ ತಿವಿದ ಮಂಗರಿಸುತ್ತಲ ಸುರೇಂದ್ರ. ಆಗ ದೇವಿಯು ಆಯುಧವನ್ನು ಬಿಟ್ಟಳು. ದುಷ್ಟಶುಂಭನ ಭಯಂಕರ ಮುಷ್ಟಿ ಪೆಟ್ಟಿನಿಂದ ದೇವಿಗೆ ಅತಿಶಯ ಶಕ್ತಿ ಏರಿತು. ಕಣ್ಣುಗಳಿಂದ ಕಿರಿಯನ್ನು ತೋರಿಸಿ ಮುಷ್ಟಿ ಮಾಡಿದ ಶುಂಭನ ಎದೆಯನ್ನು ಬಹು ಸಿಡಿಲು ಒಡೆದಂತೆ ಅತಿಶಯ ಭ್ರಷ್ಟನಾದ ಶುಂಭನನ್ನು ತಿವಿದು ಬೇರೆ ಕಡೆಗೆ ಹೋದಳು. ಆಗ ಶುಂಭನು ಕಿಡಿಗಳನ್ನು ಉಗುಳುತ್ತಾ ಬಹು ಪರಾಕ್ರಮಿಯಾದ ದೇವಿಯನ್ನು ಮುಷ್ಟಿಯಿಂದ ತಿವಿದು ಆಚೆಗೆ ಸುರಿಯಲು ಶುಂಭನು ಜೊತೆಯನ್ನು ಶರೀರ ಸುತ್ತುವಂತೆ ಒತ್ತಳು. ಶುಂಭನು ಗಾಯವ ಬಂದಿ ಬಿದ್ದು ಒಳಚಂಡಿನ ಹಾಗೆ ಎದ್ದು ಅರ್ಪಡಿಸುತ್ತಾ ದೇವಿಯ ತಲೆಗೆ ಮುಷ್ಟಿಯಿಂದ ತಿವಿದನು. ಕೆಲ ಸಿಡಿದಳ ಸುರೇಂದ್ರ ಗಾಯಕ್ಕೆ ನಿಲುಕದಂತಂಬರಗೆ ಎಗರಲು ಬಳಿಕ ಸಂಗಡಲೆಗರಿದನು ದೈತ್ಯೇಂದ್ರ ಕೋಪದಲ್ಲಿ ಒಲೆದು ತಿವಿದರು ತಪ್ಪಿಸುತ್ತ ಕೆಲ ಬಲವ ನೋಡದೆ ದೈತ್ಯ ಭಾರತಿ ಬರೀನು ನಸಮಾರ್ಗದಲ್ಲಿ ಕೋದಿದರು ಬೇಸರದೆ ವೈದಳಾಸುರನ ತೀರ್ವ ಮುಷ್ಟಿಲಿ ವೈದನವನದ ತಪ್ಪಿಸಿ ಯಮ ವೈತಳಾಸುರನಾಸುರ ಎಡೆಯೆಲ್ಲ ಸಿಡಿದಾಗ ದೇವಿಯನು ಪರಿ ಸರಿ ಬರಲಿಂ ವೈದಾಡಿದ ಶಿವೆ ವೈದಿಗೆಯು ಬ್ರಹ್ಮಾಂಡ ಗದಗದಿಸಿತ್ತು ಕೇಳೆಂದ. ದೇವಿಯು ಶುಂಭನನ್ನು ತೀವ್ರವಾಗಿ ಮುಷ್ಟಿಯಿಂದ ಹೊಡೆದಳು. ಅವನು ಅದನ್ನು ಗಪ್ಪಿಸಿ ದೇವಿಯನ್ನು ಹೊಡೆದನು. ಮತ್ತೆ ಶುಂಭನನ್ನು ಹೊಡೆದಳು. ಅವನು ಬೇರೆ ಸುರಿದು ದೇವಿಯನ್ನು ಹೊಡೆದನು. ಈ ರೀತಿ ದೇವಿ ಶುಂಭರು ಸರಿಯಾಗಿ ಹೊಡೆದಾಡಿದರು. ಇವರಿಬ್ಬರ ಮುಷ್ಟಿಗಳ ಹೊಡೆತಕ್ಕೆ ಬ್ರಹ್ಮಾಂಡ ಗದಗದ ನಡುವಂಥದ್ದಾಯಿತು. ಬಿದ್ದರಲ್ಲಿ ಮೇಲೆ ಧರಣಿಯು ದಳದಲ್ಲಿ ಒಡಚಂಡಿ ನಂದದಿ ಗುದ್ದಿದರು ಭೌತಿಕ ಮುಷ್ಟಿಯ ಎಲಶನಿಘಾತದಲ್ಲಿ ಒದ್ದಳಿಕೆಯು ಅವನು ತಿರುಗಿ ವರ್ಧನೀಕೆ ನಿಂತು ಸರಿಸಮ ಯುದ್ಧದಲ್ಲಿ ಪರಮೇಶ್ವರಿಯು ದೈತ್ಯೇಂದ್ರ ಕೇಳೆಂಬ. ಭೂಮಿಯ ಮೇಲೆ ಬಿದ್ದರು. ಅನೇಕ ಒಡೆಚಂಡಿನಂತೆ ಎದ್ದರು. ಬಹುಬೇಗ ಸಿಡಿಲಿನ ಜಡತದಿಂದ ಮುಷ್ಟಿಯಿಂದ ಗುದ್ದಿದರು. ಈಕೆಯು ಅವನನ್ನು ಒದ್ದಳು. ಅವನು ತಿರುಗಿ ಈಕೆಯನ್ನು ಒದ್ದನು. ಈ ರೀತಿ ದೇವಿ ಶುಂಭರು ಸಮನಾಗಿ ಮುಷ್ಟಿ ಯುದ್ಧವನ್ನು ಮಾಡಿದರು. ಊಡಿದರು ಮಂಡೆಗಳ ಸುರಸಿವೆ ಕಾಡಿಗಳು ಕೈದಲ್ಲಿ ಮುಂಬಳಿ ದಾಡಿದರು. ಅರಣವನ್ನು ಲೆಕ್ಕಿಸದೊಮ್ಮೆ ಸಿಡಿಮಿಡಿದು ಹಾಡಲಿ ಮುಷ್ಟಿಗಳು ಬಿಳೆಚಡಾಳಿಸುತ್ತ ಸಿಡಿಲಂದದಲ್ಲಿ ಕಿಡಿಯಾಡಿದವು. ಬ್ರಹ್ಮಾಂಡದ ಅಡ್ಡಗಡದಲ್ಲಿ ಕೇಳೆಂದ. ದೇವಿ ಶುಂಭರು ಮೊಣಕಾಲುಗಳನ್ನು ಭೂಮಿಗೆ ಊರಿದರು. ಭಯಂಕರ ವೈರತ್ವದಿಂದ ಒಮ್ಮೆಯೂ ಪ್ರಾಣವನ್ನು ಲಕ್ಷ್ಯಕ್ಕೆ ತರದೆ ಶಕ್ತಿಯಿಂದ ಮುಂದೆ ಸರಿದು ಮುಷ್ಟಿಯಿಂದ ಹೊಡೆದಾಡಿದರು. ಏಳುವುದೇನಿದೆ ಮುಷ್ಟಿಗಳು ವಿಶೇಷವಾಗಿ ಬೀಳಲು ಸಿಡಿಲಿನ ಹಾಗೆ ಬ್ರಹ್ಮಾಂಡದ ತುಂಬ ಸಿಡಿಗಳು ಹಾರಿದವು. ಕುಲಿದ ಒಂಬುದಿ ಕಣ್ಣ ಕಿಡಿಗೆಯೋ ಕದನವಾಡುವ ಮುಷ್ಟಿ ಕಿಡಿಗೆಯೋ ಒದರಿ ಕೂಗುವ ವೀರ ಕೂಗಿಗೆ ಬಿರಿದು ಉದಜಾಂಡ ಕದನ ನೋಡುವ ಸುರರು ಮುದುಡಿದರು. ಮೂರ್ಛೆಯಲ್ಲಿ ತುಳಿತಕ್ಕೆ ಗದಗದಿಸಿದುದು ಧರಣಿಯುದ ಕದಾ ಪದ್ಮ ದಂತೆಂದ ಒಟ್ಟಾಗೆ ಗೈದುದು ದರೆದಿಟ್ಟ ವೀರರ ತುಳತಕೆಯು ಕಡು ಮುಷ್ಟಿ ಪೆಟ್ಟಿಗೆ ಬಿದ್ದರು. ಸಪ್ತಾಂಬುದಿ ಗಳುದಕ ಅಟ್ಟಿ ಚಿಮ್ಮಿತು ತೂನ ಲೋಕಿಗೆ ಸಿಟ್ಟು ಏನು ಹೇಳುವೆನು ಇರುವರು ಜಟ್ಟಿ ಯುದ್ಧದಿ ಕಾದಿದರು ಪಲ್ಗಡಿಯು ತಲಿಯಂದ. ಹೀಗೆ ಕಣ್ಣುಗಳ ಕಿಡಿಗಳಿಗೆ ಸಮುದ್ರವು ಮುರಿಯಿತು. ಒಡೆದಾಡುವ ಮುಷ್ಟಿ ಕಿಡಿಗೆಯು ಕೂಗಾಡುವ ವೀರ ಕೂಗಿಗೆಯು ಬ್ರಹ್ಮಾಂಡ ಬಿರಿದುದು. ಯುದ್ಧವನ್ನು ನೋಡುವ ದೇವತೆಗಳು ರಾಕ್ಷಸರು ಮೂರ್ಛೆಯಿಂದ ಕುಗ್ಗಿದರು. ದೇವಿ ಶುಂಭರ ತುಳಿತಕ್ಕೆ ಭೂಮಿ ನೀರೊಳಗಿನ ಕಮಲದಂತೆ ಬಹಳ ಅಲ್ಲಾಡಿದಳು. ದೇವಿ ಧೈರ್ಯ ಶೂರರಾದ ಶುಂಭರ ತುಳಿತಕ್ಕೆ ಭೂಮಿ ಉಡಿಯಾಗಿ ಮೇಲಕ್ಕೆ ಆಯಿತು. ಕ್ರೂರ ಮುಷ್ಟಿಗಳ ಪೆಟ್ಟಿಗೆ ಬಿದ್ದ ಉರುಳಲು ಸಪ್ತ ಸಮುದ್ರಗಳ ನೀರು ಧ್ರುವನ ಲೋಕದವರೆಗೆ ಹೋಗಿ ಬಿದ್ದವು. ಸಿಟ್ಟು ಎಷ್ಟು ಹೇಳುವೆನು. ಇಬ್ಬರು ಅಲ್ಲನ್ನು ಕರೆಯುತ್ತಾ ಜಟ್ಟಿಗಳ ಯುದ್ಧದಂತೆ ಯುದ್ಧ ಮಾಡಿದರು. ಮರಸಿದನು ಮಧುಕೈಟಭ ನೀವ ಮರಸಿದನು ಮಹಿಷಾಸುರನೀವ ಮರಸಿದನು ತ್ರೈಭುವನ ವೀರರ ಯುದ್ಧರಂಗದಲ್ಲಿ ಧರಣಿಯದು ತಗ್ಗಿದುದು ಸೌರ್ಯವು ಸರಿಯದನೊಂದು ಪರದೇವಿಯನ್ನು ಬೇಸರಿಸಿದನು. ಯುದ್ಧದಲ್ಲಿ ಎಲಾಯಿತು ಶಬೇಶ ಕೇಳೆಂದ. ಒಕ್ಕರಿಬ್ಬರು ದೃಷ್ಟಿಗಳ ಕೆಳ ಕಿಕ್ಕದಲ್ಲಿ ಆಯುಧಗಳ ಹಿಡಿದೆ ತೆಕ್ಕೇಲಿ ಅವಚಿದರು. ಒಕ್ಕರಿಸಂದು ಸಂಧಿಸಿಯೇ ಹಿಕ್ಕಿವರಳಿದರಾಗ ಜಿಂಕೆಯು ಕಕ್ಕಸಂಗಳ ಬಿಗಿದ ಒಟ್ಟುವ ನಿಕ್ಕು ತಲೆ ಜಿಂಕೆಗಳ ಹಾರಿಕೆ ಹಾರುತ್ತಲೆಯಿಂದ. ಶುಂಭನು ಮಧುಕೈಟವರನ್ನು ಮಹಿಷಾಸುರನು ಮೂರು ಲೋಕಗಳ ಶೂರರನ್ನು ಯುದ್ಧ ಭೂಮಿಯಲ್ಲಿ ಮರೆಸಿದನು. ಭೂಮಿ ಕುಗ್ಗಿತು. ಶೂರತನು ಕಡಿಮೆಯಾಗಲು ಇಳೆ ಬಸವೇಶನ ಕೇಳು ಶುಂಭನ ಯುದ್ಧದಲ್ಲಿ ದೇವಿಯನ್ನ ಬೇಸರಿಸಿದನು.
ದೇವಿ ಶುಂಭರಿಬ್ಬರು ದೃಷ್ಟಿಯನ್ನು ಹಾಗೆ ಆ ಕಡೆ ಕೆಳಗೆ ಆ ಕಡೆ ಅಳಕುವ ಸ್ಥಾನಗಳನ್ನು ಹಿಡಿದು ಕೆಲವತ್ತು ತಲೆಯಲ್ಲಿ ಸೇರಿಸಿ ಉಸಿರಾಡದಂತೆ ಹತ್ತಿಕ್ಕೆ ಮುಷ್ಟಿಯಿಂದ ಗುದ್ದಿ ಹಾರಿ ಹಿಂದಿರುಗಿದರು. ಬಗಲನ್ನು ಬಿಗಿದು ಕುತ್ತಿಗೆ ಮೇಲ್ಭಾಗದ ಮೇಲೆ ಗುದ್ದಿ ಚಿಗರಿಗಳಂತೆ ಹಾರಿಕೆಯನ್ನು ಹಾರುತ್ತಿದ್ದರು. ಒಳಕುವರು ವಂಚುವರು ದಂಡೆಯ ನಳವಡಿಸಿ ಲಾಗುಗಳ ಅಳೆಯಲ್ಲಿ ಕೆಳಗೆ ಬಿದ್ದೆ ಹತ್ತುವರು ಬಿಗು ಬಿಡಿಸಿ ಪಡಮಡಿಸಿ ಕೆಳಗೆ ಸಿಡಿವರು ಮುಷ್ಟಿಗಾತವ ಕಳೆಯುತ್ತ ತುಪ್ಪರಿಸುವರು ದೇಯದ ಬಳುಕುಗಳಲ್ಲಿ ಶುಂಭ ಶಾಂಭವಿ ಕಾದಿದ್ದರು ಎಂದ ಆರ್ತಿದರು ಗೊಳ್ಳೆಗಳ ರಣದಲ್ಲಿ ತೇಕಿನಲ್ಲಿ ಉಬ್ಬಸದಲಿಂದಳು ಸೋಗಿ ಮೈ ಬೆವರೊಡೆದು ಅರಿದವು ಒಳ್ಳೆಗಳ ತೆರದಿ ಏಕದೃಷ್ಟಿಯಲ್ಲದೆ ಏಕಚಿತ್ತದಿ ಏಕಮುಖದಲ್ಲಿ ಕಾದಿದರು ಜಗದೇಕನಾಥಳು ಶುಂಭ ದೈತ್ಯನು ಸಾಹಸದಲಿಂದ. ಹೀಗೆ ಕಾಣಿಸಿಕೊಳ್ಳುವರು ಅಡಗಿಕೊಳ್ಳುವರು ತಲೆಯನ್ನು ಬಾಗಿಸಿ ಜಿಗಿದು ಭೂಮಿಯಲ್ಲಿ ಬಿದ್ದು ಬಿಗಿದದ್ದನ್ನು ಬಿಡಿಸಿಕೊಂಡು ಹೀಗೆ ಹೊಟ್ಟೆ ಹಚ್ಚಿ ಮೇಲೆ ಏರುವರು. ಮುಷ್ಟಿಯ ಹೊಡೆತಗಳನ್ನು ತಪ್ಪಿಸುತ್ತ ಒತ್ತಟ್ಟಿಗೆ ಸರಿದು ಮೇಲಕ್ಕೆ ಹಾರುವರು. ಶುಂಭ ಶಾಂಭವಿಯು ದೇವಿ ದೇಹಗಳ ಹೋರಾಟದಿಂದ ಯುದ್ಧ ಆಡಿದರು. ಹೀಗೆ ಯುದ್ಧ ಭೂಮಿಯಲ್ಲಿ ಇಬ್ಬರು ಗುದ್ದಾಟವನ್ನು ಮಾಡಿದರು. ತೇಕು ಉಬ್ಬಸಗಳಿಂದ ದಣಿವಾಗಿ ಮೈ ಬೆವರೊಡೆದು ಹಳ್ಳಗಳಂತೆ ಹರಿದವು, ನೀರು ಹಳ್ಳಗಳಂತೆ ಹರಿದವು. ಶುಂಭ ಶಾಂಭವಿಯರಿಬ್ಬರು ಏಕದೃಷ್ಟಿ ಏಕಚಿತ್ತ ಏಕಮುಖದಲ್ಲಿ ಕಾದಿದರು. ಹುಟ್ಟಿದರು ಬಹುಕೋಪ ದೇವಿಗೆ ಎಟ್ಟಿದಳು ಶೋಭದಲ್ಲಿ ಸಂಧಿಸಿ ನೆಟ್ಟರೆದೆಯೇನೋ ತಾಗುತ್ತಲಾದರು ನಾಟಿದಳು ಬೆನ್ನ ದೃಷ್ಟದಾನವ ಕಣ್ಣು ಮುಚ್ಚುತ್ತ ಬಿಟ್ಟ ದೇಯವಧರಣಿಯಲ್ಲಿ ಬೊಬ್ಬಿಟ್ಟಳೈ ಭಾರತೀಯು ಸದೃಷ್ಟರಾದರೈಸುರರು ಶೇಷ ಉಳಿದ ಬಲವ ಸಂತೋಷದಲ್ಲಿ ಮಾತೃಗಳು ಸವರಿದ ರೇಸು ಏಳಲ್ಲಿ ಶುಂಭ ನಿಳಬಲ ಮಡಿದ ರಾಜರು ದೇಶದ ಅರಸುಗಳು ನಿಶೇಷವಾದರು ಸಹಸ್ರಕ್ಷೋಣಿಯು ಈಶನರಿ ಬಸವೇಶ ಬಲಕಿಯು ಗಣನೆ ಇಲ್ಲೆಂದ. ಬಹುಸಿಟ್ಟು ಹೆಚ್ಚಾಯಿತು. ದೇವಿ ಶೂಲದಿಂದ ಶುಂಭದ ಎಡೆಯನ್ನು ಚೆನ್ನಾಗಿ ಸೇರಿಸಿ ಚುಚ್ಚಲು ಅಲಗು ತಾಕಿ ಬೆನ್ನಿನೊಳಗಿಂದ ಪಾರಾಯಿತು. ದುಷ್ಟದಾನವ ಕಣ್ಣು ಮುಚ್ಚುತ್ತ ಭೂಮಿಯಲ್ಲಿ ದೇಹವನ್ನು ಬಿಟ್ಟನು. ಭಾರತೀಯ ಕೂಗಿದರು, ಸುರರು ಸಂತುಷ್ಟರಾದರು. ಹೀಗೆ ಶುಂಭ ಸಕಲದಲ್ಲಿ ನಾನೆಂಬ ದುರಂಕಾರವೇ ಶುಂಭನ ಅಹಂಕಾರದಿಂದಾಗುವ ಆಂಕೃತಿಯಿಂದ ಭಗವಂತವು ನಿರಾಯಸವಾಗಿ ಪರಬ್ರಹ್ಮನವರಿಗೆ ಸಕಲ ತತ್ವಗಳನ್ನು ತಿಳಿಯಬಹುದು. ಸಾರ್ವಭೌಮದಿಂದ ಹಿರಣ್ಯ ಗರ್ಭನವರೆಗೆ ವಿಷಯ ಭೋಗವನ್ನು ದಾರಿಯಲ್ಲಿ ಬಿದ್ದ ಹುಳುಕಡ್ಡಿ ಎತ್ತಿ ವಹಿಸಿದೆ ಬಿಡಬಹುದು. ಆದರೆ ಜಯಿಸುವುದ ಸಾಧ್ಯವು ತೋರುವ ಶರೀರಾದಿ ವಸ್ತುಗಳಿಗೆ ನನ್ನದೆಂಬುವುದು ಹೇಗೆ ಬರುತ್ತೀವೋ ಹಾಗೆ ನಾನು ಎನ್ನುವುದು ಭ್ರಾಂತಿಯೇ. ನಾನೆಂಬ ಜ್ಞಾನವೇ ಬಂದವು. ದೇಹಾದಿಗಳು ನಾನೆಂಬ ಬುದ್ಧಿ ಅಧಿಕ ಪಾಪವು. ದೇಹಾದಿ ತಾನೆಂಬ ಬುದ್ಧಿಯುಳ್ಳವನಾಗಿ ಕೋಟಿ ದೇಹಗಳಲ್ಲಿ ಉಗ್ರ ತಪಸ್ಸನ್ನು ಮಾಡಿದರೂ ನಿಜಸುಖವು ದೊರೆಯಲಾರದು. ತನು ಬಾವಳಿಯೇ ದುಃಖನಾಶವು. ನಾನು ಎಂಬುವುದು ಅಡಗಿದ್ದೇ ಮೋಕ್ಷವು. ವೀರ ಕೇಳಿಸತ್ತವರ ಸಂಖ್ಯೆ 3,000 ಕ್ಷೋಣಿ ಬಳಕಲಿ ಬೇರೆ 100 ಕರ್ವನು ಅದ್ಭುತವು ಅರಸುಗಳು ಸೇರಿದಳು ರಣದಲ್ಲಿ ಲಯಾಂಗನೆ ಬೇರಿ ಬಡಿದರು ನಿರ್ಜರರು ಜಯದಾರತಿಯ ನೆತ್ತಿದರು ರಸಿಯಾದವರು ಎಂದ. ಹೀಗೆ ಕದನದಲ್ಲಿ ಮಡಿಯಲಿಕ್ಕೆ ಶುಂಭನು ನದಿ ಶರದಿ ದ್ವೀಪಗಳು ತಾರೆಯು ವಿವಿಧ ವಿಧದ ಪರ್ವತವು ಪೃಥ್ವಾಕಾಶ ಮೇಘಗಳು ಒದಗಿ ಪ್ರತ್ಯಂಶಗಳಾದಲ್ಲಿ ಕುಲವಿ ಸ್ತುತಿಸಿದರಾಗ ಸಂತೋಷದ ದಸರಾಗದಿ ದೇವಿಯನ್ನು ಸುರಗಣ ಸಹಿತಲೆಂದ. ಹೀಗೆ ವೀರ ಬಸವೇಶನ ಕೇಳು ಸತ್ತ ಅರಸರ ಸಂಖ್ಯೆಯು 3,000, ಬೇರೆ 100 ಕರುವ 100 ಬದವು. ಮೃತ್ಯು ದೇವತೆಯು ರಣಭೂಮಿಯಲ್ಲಿ ಸೇರಿದರು. ದೇವತೆಗಳು ನಗಾರೆಯನ್ನು ಬಳಿದರು. ಊರ್ವಶಿಯಾದವರು ಜಯಮಂಗಳಾರತಿಯನ್ನು ಎತ್ತಿದರು. ಶುಂಭನ ಯುದ್ಧದಲ್ಲಿ ಮಡಿಯಲು ನದಿ ಸಮುದ್ರ ದ್ವೀಪಗಳು ಪರ್ವತಗಳು ತರತರದ ಪರ್ವತಗಳು ಭೂಮಿ ಆಕಾಶ ಮೋಡಗಳು ಸಿದ್ಧವಾಗಿ ಕಣ್ಣೆದುರಿಗಾಗಲು ದೇವತೆಗಳು ಸಮೂಹ ಸಹಿತ ಸಂತೋಷ ಹಾಗೂ ಪ್ರೇಮದಿಂದ ದೇವಿಯನ್ನು ಸ್ತುತಿಸಿದರು. ಆಡಿದರು ತುಂಬಾದರು ಅಪ್ಸರೆಯರಾಡಿದರು ನೃತ್ಯಗಳು ಸೇವೆಯ ಮಾಡಿದರು ನಿರ್ಜರರು ನಾನಾ ದೇವತೆಗಳೆಲ್ಲ ಮೂಡಿದನು ಸುಪ್ರಭದಿ ದಿನಕರ ಕೋಡೆ ಪ್ರಜ್ವಲಿಸಿದನು ಸಿಕ್ಕಿ ನಾನಾಡಲೇ ತನಿವಾತ ವಾಯು ಚಲಿಸಿದನು ಎಂದ. ತಮ್ಮ ಉದ್ಯೋಗಗಳನ್ನು ಸಮ್ಮತದಿ ಧರಿಸಿದರು ಶುಂಭನಿಂದಲೇ ಹೋದ ಅಧಿಕಾರವ ಎಮ್ಮ ಪಾಪವು ಅರಿದುದೇ ಜಗಧಮ್ಮ ಕೃಪೆ ಪಾಲಿಸಿದರು. ಏನಂತೂ ತನ್ಮನದಿ ನೆನೆದರು ಚಿದಾನಂದಾತ್ಮ ಗುರುವರಣ. ದೇವಲೋಕದ ಗಂಧರ್ವರು ಗಾಯನ ಮಾಡಿದರು. ದೇವಲೋಕದ ಪಾತರ ಸ್ತ್ರೀಯರು ನೃತ್ಯ ಮಾಡಿದರು. ಎಲ್ಲ ದೇವತೆಗಳು ಸೇವೆಯನ್ನು ಮಾಡಿದರು. ಸೂರ್ಯನ ಬಹುಪ್ರಕಾಶದಿಂದ ನೋಡಿದನು. ಅರಣ್ಯವು ವಿಶೇಷವಾಗಿ ಉರಿಯಿತು. ವಾಯುವು ತಂಪಾಗಿ ಬೀಸಿತು. ದೇವತೆಗಳು ಶುಂಭನಿಂದ ಹೋದ ತಮ್ಮ ಉದ್ಯೋಗ ಅಧಿಕಾರಗಳನ್ನು ಒಪ್ಪಿಗೆಯಿಂದ ತೆಗೆದುಕೊಂಡರು. ನಮ್ಮ ಪಾಪವು ಹೋಯಿತು, ಜಗದಂಬ ದಯೆಯನ್ನು ಮಾಡಿದಳೆಂದು ಆನಂದದಿಂದ ಚಿದಾನಂದ ಸ್ವರೂಪ ಗುರುವರನ್ನು ಸ್ಮರಿಸಿದರು.
इति श्रीमत्परमहंस परिवर्जकाचार्य श्री चिदानंद गुरुवर्य चरण पद्मद्वीरेप चिदानंदवधूत विरचित पार्वती महात्म्य शुंभवधो नाम संवत्सर दशोध्याय संपूर्ण अंतु अध्याय अध्याय पद अनुरानंदकं मंगलमस्तु साम्य जय नमः पार्वती पत्यार नमः देव ಮಾಡಿದ್ರೆ ಮಂಗಳಾರತಿನ Gana, bale. ಬಾರ ಬಾರ್ಲಿ ದೇವರಿಗೆ ಅವ್ರಿಗೆ ನಿಮ್ಗೆಲ್ಲ ಪೂಜೆ ಪುನಸ್ಕಾರ ಕಲ್ತ್ಕೊ ಬಾರೋ ಶ್ರೀ ದೇವಿ ಮಾತ್ಮಯ್ಯ 15ನೇ ಅಧ್ಯಾಯ. ದೇವತೆಗಳು ತಮ್ಮ ವಿಷ್ಟವಾಗಲಾಗಿ ಸಂತೋಷಪಟ್ಟು ನಾನಾ ವಿಧವಾಗಿ ಸೇವೆಯನ್ನು ಸ್ತುತಿಸಿದ್ದು ಸೂಚನೆ ಸುರವರರು ತಾವು ತಮ್ಮ ಮನಸ್ಸಿನ ಹರಕೆ ಕೈಗೂಡಲಿಕ್ಕೆ ಅಲಸಿರಿ ಬರಿಯಲಿನ್ನು ಸ್ತುತಿಸಿದರು ನಾರಾಯಣಿಯನುಲಿದು. ದೇವತೆಗಳು ತಮ್ಮ ಮನಸ್ಸಿನ ಬಯಕೆ ಪೂರ್ಣವಾಗಲು ಆನಂದದಿಂದ ಸರ್ವಕ್ಕೂ ಆದಿನ ಅಧಿಷ್ಠನಳಾದ ನಾರಾಯಣಿಯನ್ನು ಸ್ತುತಿಸಿದರು ನಿರ್ಜಲರು ದೇವಿಯ ನಸಿಮ ಸಂತೋಷದಿಂದಲೇ ಅಥವಾ ಮಾಡಿದೆ ಶುಂಭನನು ಶಂಭ ನುಜನನೆಂದು ಮಿತಿಯಿಲ್ಲದೆ ಸ್ತುತಿಸಿದರು ಪಾರ್ವತಿ ಭಗವತಿಯು ದೇವಿ ನಾಮವ ಪತಿ ಪರಾತ್ಮರ ಬ್ರಹ್ಮವೇ ಎಂದೆನು ಮೊದಲ ಮರಗಣ ಮುಂಡಮಾಲಿನಿ ಬ್ರಹ್ಮ ವೈಷ್ಣವಿ ಚಂಡಿ ಉಮೆ ಐಮಾವತೀಶರಿ ಯತೀಶ್ವರಿ ದಂಡಾಯುಧೆ ಗೌರಿ ದುರ್ಗಾಂಬೆ ಮಾ ದುರ್ಗಿ ಲಂಡ ಖಡ್ಗಿನಿ ಚಕ್ರಶೂಲಿ ಮುಸುಂಡಿ ಮುದ್ಗರೆ ಉಲಿಗಿ ಅಲಿಗಿ ಮಹಾಕೋದಂಡೆ ಘೋರೆ ನಾರಾಯಣಿ ನಮೋ ಎಂದು ರಾಮರಗಣ. ದೇವತೆಗಳು ದೇವಿಯನ್ನು ಬಹು ಸಂತೋಷದಿಂದ ಶುಂಭರನ್ನು ಸಮ್ಮತಿಸಿದೆ ಎಂದು ಅತ್ಯಂತ ಭಕ್ತಿಯಿಂದ ದೇವಿಯ ನಮವನ್ನು ಒಡೆಯಳೆ ಅತ್ಯಧಿಕ ಬ್ರಹ್ಮಸ್ವರೂಪಳೆ ಎಂದು ವಿಶೇಷವಾಗಿ ಸ್ತುತಿಸಿದರು. ಅಹಂಕಾರ ರಹಿತಳೆ, ಜಗವನ್ನು ಹುಟ್ಟಿಸುವಳೆ, ಜಗವನ್ನು ರಕ್ಷಿಸುವಳೆ, ಬಹುರೂಪಿಯೇ, ಪ್ರಣವ ಸ್ವರೂಪಳೆ, ಶಾಂತಳೆ, ಒಡೆಯಳೆ, ಬಡಿಗೆಯ ಆಯುಧವುಳ್ಳವಳೆ, ಆ ಸಿರಿ ಸಂಪತ್ತು ನಾಶಕಳೆ, ಬ್ರಹ್ಮಾಕಾರ ವೃತ್ತಿಯುಳ್ಳವಳೆ, ಆನಂದ ರೂಪಳೆ, ಬ್ರಹ್ಮ ಮತ್ತು ಶಕ್ತಿವರ್ಧಕಳೆ, ಕಠಿಣ ಕತ್ತಿಯ ಧರಿಸಿದವಳೆ, ಚಕ್ರ ಶೂಲ ಗದೆ ಮೊದಲಾದ ಆಯುಧಗಳಿಂದ ಭಯಂಕರ ರೂಪಳೆ ನಾರಾಯಣಿ ನಮೋ ನಮೋ ಎಂದು ದೇವತೆಗಳು ಸ್ತುತಿಸಿದರು. ಭದ್ರಕಾಳಿ ಭವಾನಿ ಪಾರ್ವತಿ ಭದ್ರಮಂಗಳೆ ಅರ್ಥಪೋ ಅನ್ನಪೂರ್ಣೆ ರೌದ್ರೇ ಶಾಕಾಂಬರಿ ಮಹೇಶ್ವರಿ ಅಂಬಾ ಜಗದಂಬಾ ಕ್ಷುದ್ರ ಸಂಹರಿ ಷೋಡಶಿ ಸುಕರಿದ್ರಿ ಭುವನೇಶ್ವರಿ ಜಗನ್ಮಯೇ ಮುದ್ರಕೆ ಚರಿ ನಾರಾಯಣಿ ನಮೋ ಎಂದು ರಾಮರಗಣ.
ಮೇನಕಾತ್ಮಜೆ ಮಾಂಸಭಕ್ಷಣೆ ಧ್ಯಾನ ರೂಪೇ ಕರಾಳ ವದನೆ ಮೌನಿ ಯೋಗಿ ತಾಪಸಿ ಮಾಕಾಳಿ ಮಾಶಕ್ತಿ ಜ್ಞಾನ ರೂಪಿ ಸುಧಾಯಿ ಅಚ್ಯುತೆ ಸ್ವಾನುಭವೇ ಭ್ರಸ್ಮಾಂಗಿ ಭಗವತಿ ಪಾನಪಾತ್ರೆ ನಾರಾಯಣಿ ನಮೋ ಹಿಂದುದಾಮರಗಣ ಪ್ರೇತದಾಸನೆ ಸರ್ಪಭೂಷಣೆ ದಾತೆ ಗಿರಿಜಾ ಸತ್ಯ ನಿತ್ತಳೆ ಭೂತನಾಥೆ ಭಯಂಕರಿಯೇ ಶಂಕರಿಯೇ ಶಾಂತಾಯೇ ಪ್ರೀತಿಪುಣ್ಯೆ ತ್ರಿನೇತ್ರೇಶ್ವರಿ ಮಾತೆ ಭೂತಗಣಾಯೇ ಧಾತ್ರಿಯೇ ಪೀತಾಂಬರ ನಾರಾಯಣಿ ನಮೋ ಹಿಂದುದಾಮರಗಣ ಸಿದ್ಧ ಕೇಚರಿ ದೈತ ಶಮನಿಯೇ ಶುದ್ಧ ಚೈತನ್ಯ ವಿಧಾತ್ರೆ ರುದ್ರಯಾಮಳೆ ರೌದ್ರಮುಖಿ ರುದ್ರಾಕ್ಷಿ ವಿಮಲಾಕ್ಷಿ ಬುದ್ಧಿಸಾಕ್ಷಿ ಶಾಂತಿ ಶಾಂಭವಿ ಮುಗ್ಧ ಮೂಢೆ ವಿವೇಕಿ ಮಾಬಲೆ ಪದ್ಮದಾಸನೆ ನಾರಾಯಣಿ ನಮೋ ಇಂದುದಾಮರಗಣ ಕೋಮಲಾಂಗಿ ಸಹಸ್ರಲೋಚನೆ ಸೋಮಶೇಖರಿ ಮುಕ್ತ ಕೇಶಿನಿ ರಾಮಾಯ ನಿರಾವರಣೆ ನಿಷ್ಕಳೆ ನಿಜಾನಂದೇ ಕಾಮರೂಪಿಣಿ ಕಾಮವಾಣಿ ಕಾಮೋಕಿಯ ಕಲ್ಯಾಣಿ ಕರುಣೆ ಭೀಮೆ ಭೈರವಿ ನಾರಾಯಣಿ ನಮೋ ಎಂದುದಾಮರಗಣ ಪಾದುಕಾಯೇ ಪರಾಂಬೆ ವೀಣೆ ವಿನೋದೆ ನಾರಾಯಣೀಂದ್ರೋ ಸಿಂಹೆ ಆನಾದಿ ಆನಂದದಾಯೇ ನಾದಬಿಂದು ಕಲಾತೀತೆ ವಾದಿಮುಖ ಭಂಜನೆ ಸ್ತಂಭಿನಿ ಹಾದಿ ಮಧ್ಯಂ ತಾಯವೇ ವಾದತಿ ತಳೆ ನಾರಾಯಣಿ ನಮೋ ಎಂದುದಾಮರಗಣ ನಿಂತ್ರೆ ವಿಕಟಾಂಗಿಯೇ ವಿಮರ್ಶೆ ಯಂತ್ರರೂಪಳೆ ಮಾವೋದರಿ ನಿರಂತರ ಪ್ರಣವ ಮಸ್ತೋತ್ರಿ ವರಸಾದಿತ್ರಿ ಗಾಯತ್ರಿ ಮಂತ್ರಮಯ್ಯ ಮೂರ್ತಿಯೇ ಜಡಾಧರೆ ಮಂತ್ರೇ ಮಂತ್ರ ಆಸನೆ ಮಾತ್ಮೆಯೇ ಮಂತ್ರ ದೈವತೆ ನಾರಾಯಣಿ ಎಂದು ನಮೋ ಎಂದುದಾಮರಗಣ ಮಧುವದನೆ ಕೈಟವರಿ ಕೇವಲ ಮಧುಮಾಯಿಷಮರ್ತಿನಿ ಮಾಸುರ ಕದನಿ ಶುಂಭಾತಕಿನಿ ನಿಶುಂಭ ದ್ವೇಷಿ ಮಾಮಾರಿ ಗದೆ ಖಡ್ಗ ಕಟಾರಿ ತೋಮರೆ ಸುದಯ ಪಾತ್ರೆ ಸುಶಾಂತ ಸೌಂದರಿ ವದನೆ ಸ್ಥಳೇ ನಾರಾಯಣಿ ಎಂದುದಾಮರಗಣ ನಮೋ ನಮೋ ಇಂದ್ರಾಕ್ಷಿ ಆರಳೆ ನಮೋ ನಮೋ ಶಿವೆ ಪದ್ಮಾವತಿಯೇ ನಮೋ ನಮೋ ಕ್ಷೇತ್ರೈಶ್ವರ್ಯ ಕ್ಷೇತ್ರೇಶ್ವರಂದಾಯ ಸುನಂದಾಯೇ ನಮೋ ನಮೋ ಭೀಂಕರಿ ಶಂಕರಿ ನಮೋ ನಮೋ ಕಟ್ವಾಂಗಿ ಹರಯೇ ನಮೋ ನಮೋ ನಾರಾಯಣಿ ನಮೋ ಎಂದುದಾಮರಗಣ ತ್ರಾಹಿ ಭೀಮಾಯೇ ನೃಸಿಂಹಿಯೇ ತ್ರಾಯಿ ಚಾಮುಂಡಿಯೇ ಮಹೇಂದ್ರಿಯೇ ತ್ರಾಯಿ ಬ್ರಹ್ಮಾರಿಯೇ ರಕ್ತದಂತಿಕೆ ತ್ರಾಯಿ ಶಿವದೂತಿ ತ್ರಾಯಿ ಮಹೇಶ್ವರಿ ವರಾಯೇ ತ್ರಾಯಿ ಬ್ರಹ್ಮೇ ದೇವ ದೇವಿಯೇ ತ್ರಾಯಿ ವೈಷ್ಣವಿ ನಾರಾಯಣಿ ಯಮೋ ಎಂದುದಾಮರಗಣ ಎತ್ತು ಸ್ತುತಿಸಲಿಕ್ಕಾಗ ಇತ್ತ ಸ್ತುತಿಸಲಿಕ್ಕಾಗ ಅಂತೂ ನುಡಿದಳು ವೈವಸ್ವತ ಮನ್ವಂತರವು ಬರುವುದು 28ನೇ ಯುಗಕ್ಕೆ ಅಂತೂ ಬರೆ ಶುಂಭವಾರಂತೂ ಹುಟ್ಟು ವರವರವ ಕೌಗಲಿಕಂತೂ ನಾ ಹುಟ್ಟುವೆ ಯಶೋದೆಯಲೆಂದಳಾದೇವಿ ಹುಟ್ಟುವರು ಶುಂಭರು ದಿಟ್ಟವೈ ಪ್ರಾಚಿತ್ತರೆನಿಸಿಯೇ ಕಟ್ಟುವೆನು ನಾ ದುರ್ಗಿ ಮಾಗಿ ದ್ವಾಪರಾಂತದಲ್ಲಿ ಇಷ್ಟು ಹೇಳಿರಿ ಬಾಳ ಬಿಷ್ಟವಪಟ್ಟು ಸಂತಸ ಬಡಿವೆ ಭಕ್ತರಿಗಿಷ್ಟು ನಿಮ್ಮ ಗಿರಕಲಿ ಎಂದಳು ಶಾರದಾದೇವಿ ಕೇಳಿ ನಿರ್ಜರರಾದವರು ನಾ ಹೇಳುವೆನು ಮಧುಕೈಟವರನೆ ಕಾಳಗರಿ ಮಡುವಿದನ ಮಹಿಷಾಸುರನ ಕೆಳವಿದದ ಮೇಲೆ ಶುಂಭ ನಿಶುಂಭರೆಂಬರ ಕಾಲ ಮಾಡಿಯ ಚರಿತವಿದನಿ ವಾಲಯದಲ್ಲೋದುವುದು ಭಕ್ತಿಯಲೆಂದಳಾದೇವಿ ಓದುವುದು ರೌಮ್ಯಾಷ್ಟಮಿಯಲಿದಾನ್ ಓದುವುದು ಚತುರ್ದಶಿಯ ತದಿಗೆಯ ಓದುವುದು ಪೌರ್ಣಿಮೆ ಮಂಗಳ ಶುಕ್ರವಾರದಳು ಓದುವುದು ನವರಾತ್ರಿ ನವದಿನ ಓದುವುದು ಭಯಭಕ್ತಿಯಿಂದಲೇ ಓದುವುದು ಪ್ರತಿದಿನದಿ ಸಿದ್ಧವುದೆಂದಳಾದೇವಿ ಹರಿದುಡುಗುವು ಸರ್ವದುಷ್ಕೃತ ಹರಿದುವುದು ದಾರಿದ್ರ್ಯ ಪರಿಭಯ ಹರಿದು ಹೋಗುವುದು ರಾಜಚೋರ ವ್ಯಾಘ್ರಗಳ ಭಯವು ಹರಿದು ರುಚಿಕ ಸರ್ಪ ಅರುಕ ಬೀತಿರುವ ಭೂತ ವಾತ್ರದಂಗಿಕೆ ಹರಿದು ಸಂತೋಷ ದೇವಿಯ ಮಾತ್ಮೆ ಕೇಳದರೆ ಮಾರಿದುರ್ಗಿ ಮಹಾದ್ಭುತದ ಬಯತೀರುವುದು ಉತ್ಪಾತ ತ್ರಿವದವು ಸೇರಿರುವ ಬಹು ಬ್ರಹ್ಮ ರಾಕ್ಷಸ ಹುಡುಗಿ ಹೋಗುವುದು ಸೇರ ತಿರುಗಿರುವ ಹರವರೇ ಮಿತ್ರರ ಬರವರು ಮನ್ನಿಪರು ದೂರದ ದಾರಿಯವರೇ ಬಾರು ದೇವಿಯ ಮಾತ್ಮೆಯೋದಿದರೆ ವಿದ್ಯಾಶಾಸ್ತ್ರ ವಿವೇಕ ಬರುವುದು ಬುದ್ಧಿ ಚೊಕ್ಕಟಬಹುದು ಬಹುವಚ್ಛಿದ್ದಿಗಳು ದೊರಕುವವು ಸಂತಾನಗಳು ಹೆಚ್ಚುವು ಸಿದ್ಧನಿರಿಪನು ಶತ್ರುನಾಶನ ವಿವಿಧ ರೋಗವು ಪರಿಹರಿದ್ದನೋದ್ಧಾರಣ ಉದೆನ್ನ ಚರಿತೆಗಳೆಂದಳ ದೇವಿ ಓದೆ ನಿಷ್ಕಾಮದಲ್ಲಿ ಜ್ಞಾನದ ಆದಿ ತೋರಿಪೆ ಭೇದ ಖಂಡಿಪೆ ಸರ್ವಬ್ರಹ್ಮಮಯವೆಂಬ ಲಕ್ಷಣವ ಸಾದರದಿ ನಿಶ್ಚಯಪೆ ಸ್ವಾತ್ಮಬೋಧದಲ್ಲಿ ತೂಗ್ಯಾಡಿ ಇಶ್ವವನು ಸೇದಿಕೊಂಬೆನು ಎನ್ನೊಳಗೆ ಎಂತೆಂದಳಾ ದೇವಿ
ಉದಕ ಮಧ್ಯದಿ ಕಾವ್ಯ ನಾನಾ ವಿಧದ ಸಂಕಟ ವಾರಿಸುವೆ ನರಗಿ ಬರೆ ಕಾಡ್ಗಿಚ್ಚು ಕರಿ ಕಣ್ಗೋಲ್ ರಕ್ಷಿಪನು ಉದಿದಿರುವ ಕತ್ತರೋಳು ಶಸ್ತ್ರದಿ ಬಿದಿರಿ ಕಡಿಯುವ ವೇಳೆಯಲ್ಲಿ ನಾನು ಒದವಿ ಕಾಯುವೆನು ಎನ್ನ ಭಕ್ತರ ನಿಂದಳ ದೇವಿ ಇಂತು ನುಡಿಯಲು ದೇವಿ ನುಡಿಗಳನ್ನಂತೂ ಕೇಳುತ್ತಾ ಸುರವರರು ತಾನುವಂತೂ ಚರಿತವನು ದುಡ್ಡಿದ್ದರು ಮತ್ತೆ ಲೋಕಕ್ಕೆ ಸಂತಸವರೋದೆಂದು ಹೇಳಿದರು ಚಿಂತಿಸುತ್ತ ದೇವಿಯನ್ನು ಮನದಲ್ಲಿ ಅಂತೂ ಕಳುಹಿಸಿ ಕೊಂಡರೆ ನಿರ್ಜರ ಋತುವಿಂದ ಶಾಂತಿ ಒಂದಿಯ ಕಾಳಿ ತನ್ನೊಳಗಂತೂ ಒಡಗಿಸಿ ಮಾತೃಗಣಗಳ ನಿಂತಲೈ ತಾನೊಬ್ಬ ಪಾರ್ವತಿಯಾಗಿ ಮಚಲೈ ಎಂದು ಕೇಳಲು ಸರ್ವಚರಿತ ಇದ್ದಂತು ಪಾರ್ವತಿಗಳ ಮಾತ್ಮೆಯ ಸಂತಸದಲು ಓರ್ವನಿದೆ ನಿಂದ ಸಾಂಬ ಶಿವ ಸುರವರದು ತಾವು ತಮ್ಮದೇ ಕೊರವ ಒಂದು ತದಿ ವಿಜಲೋಕಕ್ಕೆ ಅರಸುಗಳು ತಾವಾಗೆ ಸ್ವರ್ಗದ ಸುಖವು ಭೋಗಿಸಿದ ದುರುಳ ಶುಂಭ ರಳಿಯಲು ಅರಸುತ್ತಲಿ ದೇವಿಯನ್ನು ಮನದಳು ನಿರುತ ಧ್ಯಾನಿಸಿದರು ಚಿದಂತಾತ್ಮ ಗುರುವರನ ದೃಷ್ಟ ಶುಂಭರುಳಿಯಲು ದೇವಿಯನ್ನು ಮನದಲ್ಲಿ ಧರಿಸುತ್ತಾ ತಮ್ಮ ಸ್ಥಾವದ ಸುಖವ ಭೋಗಿಸುತ್ತಾ ಸದಾ ಚಿದಾನಂದ ಸ್ವರೂಪ ಗುರುವರನ್ನ ಧ್ಯಾನಿಸಿದರು. ಇತಿ ಶ್ರೀಮತ್ಪರಮಹಂಸ ಪರಿವಾರ್ಜಕಾಚಾರ್ಯ ಶ್ರೀ ಚಿದಾನಂದ ಗುರುವರೇ ಚರಣ ಪದ್ಮದಿರೇಪ ಶ್ರೀ ಚಿದಾನಂದ ವೃತ ವಿರಚಿತ ಪಾರ್ವತಿ ಮಹಾತ್ಮ್ಯಗಳು ನಾರಾಯಣ ಸ್ತುತಿ ನಾಮಾಶಳು ಷೋಡಶೋಧ್ಯಾಯ ಸಂಪೂರ್ಣ ಮಂತ್ರೋಧ್ಯಾಯ ನರಕಂ ಮಂಗ ಪದ ಆರುಣಕಂ ಮಂಗವಸ್ತು ಸಾಂಬ ಜೈ ನಮ ಪಾರ್ವತಿ ಪತಿ ಹರ ರಮಾ ದೇವ ಬಾರಮ ನಾಳೆ ಕಾಯಿ ಹೊಡೆದಿಲ್ಲ ಹುಷಾರೆ ತಗೋಬರ್ಲಿ ಬಟ್ ನೀನು ಕಾಯಿ ಹೊಡಿಯಪ್ಪ ನಾನು ಬಳೆಹಣ್ಣು ಹಿಡಿಯಪ್ಪ ಬಳೆಹಣ್ಣು ಪೂಜೆ ಮಾಡಬಾರ್ದು ನೀನು ಬರಲಿ ಕೊಡಲ ಅವಂತ ಇರ್ತಾವ ತೆಗೆದುಕೊಂಬಪ್ಪ ಬಳೆಹಣ್ಣು ಈ ಕಡೆ ಬಾ ಹೆಂಗೆ ಹಿಡಿಬೇಕು ಗೊತ್ತು ಬಾಯಿ ಕಡೆ ಬೇಕು ತೋರಿಸ್ತಾನೆ ಹಾಂ ಬಾಯಿ ಕಡೆ ಬಾಯಿ ಇಲ್ಲಿ ಮುರಿಬೇಕು ಹಂಗೆ ಹಾಂ ಅಷ್ಟ ಹಾಂ ಅದು ಚಲೋ ಇಡೀ ಅಲ್ಲಿ ಬಾಳೆಹಣ್ಣು ಆ ಕಡೆ ಒಂದು ಈ ಕಡೆ ಒಂದು ತಗ ಈಗ ನೀನು ಅಕ್ಕ ಊದಿನ ಕಡ್ಡಿ ಗಂಟಿ ತಗ ನೀನು ಕ್ಲೀನಾಗಿ ನೋಡ್ಬೇಕು ಎಡಗೈ ಹೋಗ್ಕಂತೀನ ಕ್ಲೀನಾಗಿ ಬಾಸ್ಬೇಕ ಇದನ್ನ ಚಲಮ್ಮ ಕರ್ಕೊಳ ಜಯ ಮಂಗಳಂ ನಿತ್ಯ ಶುಭ ಮಂಗಳಂ ಜಯ ಜಯತು ಜಗಜನನಿ ಬಗಳಾಂಬೆಗೆ ಜಯ ಮಂಗಳಂ ನಿತ್ಯ ಶುಭ ಮಂಗಳಂ ಜಯ ಜಯತು ಜಗಜನನಿ ಬಗಳಾಂಬೆಗೆ ಕಾಳಿಕೆ ಎನಿಸುತ್ತಲಿ ಕೀಳು ಮಧುವೆಂಬುವನ ಕೂಳು ಕೈಟಭವನೆಂಬುವ ಸುರರುಗಳ ತಾಳಿ ಪುರುಷತ್ವವನ್ನು ಸೀಳುತ್ತಲಿ ಮಸ್ತಕವ ಓಡು ಶಾಸ್ತ್ರವ ಮಾಡ ಫಲಾಕ್ಷಿಗೆ ಜಯ ಮಂಗಳಂ ನಿತ್ಯ ಶುಭ ಮಂಗಳಂ ಜಯ ಜಯತು ಜಗಜನನಿ ಬಗಳಾಂಬೆಗೆ ಜಯ ಮಂಗಳಂ ನಿತ್ಯ ಶುಭ ಮಂಗಳಂ ಜಯ ಜಯತು ಜಗಜನನಿ ಬಗಳಾಂಬೆಗೆ ದೃಷ್ಟಮಹಿಷಾಸುರನು ಅಷ್ಟದಿಕ್ಪಾಲಕರ ಪಟ್ಟಣಕ್ಕೆ ದೊರೆಯಾಗ ದೇವರ್ಗಳು ಕಷ್ಟ ಪರಿಹರಿಸಿದ ನಿಷ್ಠೆಯಮ್ಮರೇಳಲು ಹುಟ್ಟಿ ಮೈಚನ ಕೋಮುಂದ ಮಹಾಲಕ್ಷ್ಮಿಗೆ ಜಯ ಮಂಗಳಂ ನಿತ್ಯ ಶುಭ ಮಂಗಳಂ ಜಯ ಜಯತು ಜಗಜ್ಜನನಿ ಬಗಳಾಂಬೆಗೆ ಹಿರಿಯ ಶುಂಭನು ತಾನು ಕಿರಿಯನು ಶಿಂಬನು ಸುರರ ಬಾಧಿಸಲವರು ಮೊರೆ ಇಡುತ್ತಿರಿ ದುರುಳ ದೈತ್ಯರ ಸಿರವರೆದು ಅರುಷವ ತಾಳ್ದ ಗುರು ಚಿದಾನಂದ ಭಾರತೀ ದೇವಿಗೆ ಜಯ ಮಂಗಳಂ ನಿತ್ಯ ಶುಭ ಮಂಗಳಂ ಜಯ ಜಯತು ಜಗಜ್ಜನನಿ ಬಗಳಾಂಬೆಗೆ ಜಯ ಮಂಗಳಂ ನಿತ್ಯ ಶುಭ ಮಂಗಳಂ ಜಯ ಜಯತು ಜಗಜ್ಜನನಿ ಬಗಳಾಂಬೆಗೆ ಸರ್ವಮಂಗಳ ಮಾಂಗಲ್ಯೆ ಶಿವೆ ಸರ್ವಾರ್ಥದಾಯಕೆ ಶರಣೆ ತ್ರಯಂಬಕೆ ದೇವಿ ನಾರಾಯಣಿ ನಮೋಸ್ತುತೆ ಓಂ ಶ್ರೀ ಮಂಗಳಾಯ ನಮಃ ಓಂ ಮಂಗಳ ಮೂರ್ತಾಯ ನಮಃ ಮಂಗಲ ನಿರಂಜನಂ ಸಮರ್ಪಯಾಮಿ ಸಾಂಬ ಜೈ ನಮಃ ಪಾರ್ವತಿ ಪತಿ ಹರ ನಮಃ ದೇವ
ಒಳಗೆ ನಾವು ದೇವಸ್ಥಾನ ಕೊಟ್ಟಿಕೊಂಡು ಏಮೋ ನಾವು ಇಲ್ಲಿ ಯಾರು ಬಂದು ಬೇಕಾಗತ್ತೆ ನೀವು ಅಮ್ಮ ಅಲ್ಲೆಲ್ಲ ತರದವ ಇಳಿವೆ ಗಗನ ಕಟ್ಕೊಂಡಿಯಾ ಸರಿ ಫಲ ಇಟ್ಕೊಂಡಿದೆ ಇವತ್ತು ಅಜ್ಜಿಗೆ ಹೊರಗೆ ಯಾರು ಕೊಡ್ಬೇಕು ಈಗೇನು ಹಾಲು ಹಚ್ಚಿದ್ದಾಗ ಈಗ ಮಿಕ್ಸ್ ಮಾಡಿಕೊಡೋದ ಚಮಚ ಕೊಡೋದು